ಸ್ಪಂದನ ಅವರು ನಿಮಗೆ ನಿಮ್ಗೆ ಏನು ಹೇಳ್ತಾ ಇದ್ರು ಕೆರಿಯರ್ ಅಲ್ಲಿ ಹೆಂಗೆ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೋಬೇಕು ಆ ಥರದ ಒಂದು ಇದನ್ನ ಏನು ನಿಮಗೆ ಈ ಥರದ ಒಂದು ಇನ್ಸ್ಪಿರೇಷನ್ ಕೊಡ್ತು? ಆ ವಿಚಾರದಲ್ಲಿ ಇನ್ವಾಲ್ವ್ ಆಗಿದ್ದೇ ಇಲ್ಲ. ಇಂಥ ಕತೆ ಮಾಡಿ ಇಂಥ ಕತೆ ಮಾಡಿಬಿಡಿ ಅಂತ ಹೇಳಿದವಳೆ ಅಲ್ಲ. ಏನಾರ ಕತೆ ಮಾಡಿದಾಗ ಈ ಥರ ಕತೆ ಕೇಳ್ಕೊಂಬಂದಿದ್ದೀನಿ ಇದೆ ಅಂತ ಹೇಳಿದಾಗ ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ಓಕೆ, ಬೆಸ್ಟ್ ಕ್ರಿಟಿಕ್ ಅಂತ ಕೇಳಿದೆ ನಾನು. ಶಿ ಆಲ್ವೇಸ್ ನ್ಯೂ, ಅಂದರೆ ನಾನು ಮಾಡೋ ಕೆಲಸ ಸರಿ ಅಂತಕ್ಕೆ ಗೊತ್ತಿತ್ತು, ಯೋಚನೆ ಮಾಡೇ ನಿರ್ಧಾರ ತೊಗೊಂಡಿರ್ತೀನಿ ಅಂತಲೂ ಗೊತ್ತಿತ್ತು. ಬಟ್ ಚೆನ್ನಾಗಿಲ್ಲ, ನನಗೆ ಚೆನ್ನಾಗಿಲ್ಲ, ನನಗೆ ಇಷ್ಟ ಆಗಿಲ್ಲ ಅಂತ ಹೇಳಿ ಸಿನಿಮಾ ಮಾಡಿದ್ಮೇಲಂತೂ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗೇ ಇಲ್ಲ. ಏನದೆಲ್ಲ, ಯಾರು ಮಾಡ್ತಾರೆ ಅವೆಲ್ಲ, ಚೆನ್ನಾಗಿ ನೀವಾಗ ಹೇಳೋದಲ್ವ ಅಂತ ಉಲ್ಟಾ ನನ್ನೇ ಬೈತಾ ಇದ್ದೆ, ನೀವು ಹೇಳಿ ಮಾಡಿಸ್ಬೇಕಿತ್ತು ಅಂತ. ಸೊ ಬಟ್ ಪ್ರತಿ ಸಲ ಒಂದು ಸಿನಿಮಾ ರಿಲೀಸ್ ಆದಾಗ ನಾನು ಥಿಯೇಟ್ರಿಗೆ ಹೋಗೋಕ್ಕೆ ಮುಂಚೆ ಅವ್ರಿಗೆ ಹೇಳ್ಬಿಟ್ಟು ಹೋಗೋದು, ಥಿಯೇಟ್ರಿಗೆ ಹೋದ ನನಗೆ ಫೋನ್ ಮಾಡೋದು ಈ ಥರ ಇದೆ ಅಂತ ಹೇಳೋದು, ನನಗೇನು ಅನ್ನಿಸ್ತಾ ಇದೆ, ನಾನು ಸ್ಪಂದನಾಗ ಮಾತ್ರ ಫೋನ್ ಮಾಡಿ ಹೇಳ್ತಾ ಇದ್ದೆ, ಇನ್ನು ಯಾರಿಗೂ ಫೋನ್ ಮಾಡಿ ಹೇಳ್ತಿರಲಿಲ್ಲ ನಾನು. ಬಿಕಾಸ್ ನನ್ನ ಜೀವನದಲ್ಲಿ ಐ ಆಮ್ ಓನ್ಲಿ ಆನ್ಸರಬಲ್ ಟು ಸ್ಪಂದನ. ಆ ಥರ ನಾವಿಬ್ಬರು ಇದ್ದಿದ್ದು, ಆ ಥರ ನನಗೆ ನನ್ನ ಸುತ್ತ ಒಂದು ಕೋಟೆ ಥರ ಇದ್ದಂಥ ವ್ಯಕ್ತಿತ್ವ ಅವಳು, ಆ ಥರ ಅವಳ ಎನರ್ಜಿ ಇತ್ತು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.